ಸಾರಿ ಕೇಳಿಸಿದ್ದಾರೆ ಅಂತ. ಆದ್ರೆ ಪೊಲಿಟಿಷಿಯನ್ ಹೇಳಿದಾಗ ಎಲ್ಲ ಕುಡಿಯುತ್ತೆ, ಅವರಿಗೆ ಕೂಡಿದ್ರು ಸರ್ ನನ್ನ ಹತ್ರ. ಒಂದು ಮಹಿಳಾ ಠಾಣೆ ಸರ್, ಒಂದು ಇರೋದು ನಮ್ಗೆ ಲಂಚ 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 ಪ್ರೂಫ್ ಕೊಡ್ತೇನೆ ಸರ್. ಒಂದು ಕೇಸ್ ಬಂದಿದೆ ಬ್ಯಾಂಗ್ಳೂರಿನಲ್ಲಿ, ಅವಳೊಂದು ಗಂಡ ಹೆಂಡತಿಗೆ ಸರಿ ಮಾಜರಿಗೆ ಹೋದಕ್ಕೆ ನಮ್ಗೆ ಗಾಡಿ ಕೊಡ್ಬೇಕು, ನಾನು ತರಿಸ್ತೇನೆ ಸರ್ ಆ ಹುಡುಗಿಯನ್ನು. ಬೇಲಿ ಎದ್ದು ಹೊಲ ಮೇಯುವುದಾದ್ರೆ ನಾವ್ ಯಾರ ಹತ್ರ ಹೇಳುದು? ನಿಮ್ಮ ಡಿಪಾರ್ಟ್ಮೆಂಟ್ ನವರದೇ ಉಂಟು ಇಲ್ಲಿ, ಲಾಡ್ಜ್ ಉಂಟು, ದಂಡ ಆಗ್ತಾ ಉಂಟು. ನೀವು ಹೇಳಿ ಅಂತ ಮುಂದೆ ಹೇಳಿದ್ರೆ ನಾವ್ ಹೇಗೆ ಹೇಳುದು? ಒಳಗೆ ಹೋದಾಗ ನಮ್ಮ ಸಮಸ್ಯೆಯನ್ನು ಕೇಳಲಿಕ್ಕೆ ಅವರು ತಯಾರಿಲ್ಲ. ಹಾಗಾದರೆ ADGP ಅವರು ಬಂದದ್ದು ಯಾಕೆ ಇಲ್ಲಿಗೆ? ಅವರು ಅದು ಬಿಟ್ಟು ಇಲ್ಲಿ ವಿಕ್ಟಿಮ್ ಬೇಕು ಹೇಳಿದರೆ ನಾವಾಗಾದರೆ ಯಾರಿಗಾದರೂ ಓಡಿಸಿಕೊಂಡು ಬಂದು ಇವರಿಗೆ ಹೇಳಬೇಕು ಸರ್ ನನಗೆ ಅವರು ಓಡಿದ್ರು. ಕದ್ರಿಯಲ್ಲಿ ಆಸೆಲ್ಲ ಒಬ್ಬ ಭರತ್ ಅಂತ ಲಂಚ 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 ಪ್ರೂಫ್ ಕೊಡ್ತೇನೆ ಸರ್. ಒಂದು ಕೇಸ್ ಬಂದಿದೆ ಬ್ಯಾಂಗ್ಳೂರಿನಲ್ಲಿ, ಹುಡುಗಿ ಹ್ಯಾಂಡ್ ಮಾಡಲಿಲ್ಲ, ಇವತ್ತು ಲಂಚ ಒಂದು ತಾಳಿ ಇರೋದು ನಮಗೆ. ಇಷ್ಟು ಕೇಸ್ ನಮಗೆ ಬರ್ದು ಯಾಕೆ ಸರ್ ಇವರು ಎಲ್ಲ ಹ್ಯಾಂಡ್ ಮಾಡೋದಲ್ಲ, ನಮಗೆ ಯಾಕೆ ಬರ್ತಾರೆ? ಲಂಚ ಫುಲ್ ಲಂಚ ನಾವು ಓಪನ್ ಆಗಿ ಹೇಳ್ತೇವೆ, ಬೇಕಾದ್ರೆ ಯಾರು ವಿಕ್ಟಿಮ್ ಕರೆದು ತೋರಿಸ್ತೇನೆ. ಕೇಸ್ ಬಂದಿದೆ ನನ್ನ ಹತ್ರ, ಇವರು ಹಣ ಕೇಳುದು, ಮಹಾಜರಿಗೆ ಹೋದ್ರೆ ಹಣ ಕೇಳುದು, ಲೇಡಿ ತಾಳೆ ಒಂದೇ ಇರುದು. ಅವಳೊಂದು ಗಂಡ ಹೆಂಡತಿಗೆ ಸರಿ ಮಹಾಜರಿಗೆ ಹೋದಕ್ಕೆ ನಮ್ಗೆ ಗಾಡಿ ಕೊಡ್ಬೇಕು, ನಾನು ತರಿಸ್ತೇನೆ ಸರ್ ಆ ಹುಡುಗಿಯನ್ನು. ಇಲ್ಲಿ ಕಂಪ್ಲೇಂಟ್ ಬಂದಿದೆ ನನಗೆ, ನಾನು ಅದನ್ನೇ ಹೇಳುದು. ಮಹಿಳಾ ಠಾಣೆ ಒಂದೇ ಇರುವಾಗ ಇವರು ಇಲ್ಲಿಗೆ ಮಾಡಿದ್ದಾರೆ ಸರ್. ನನ್ಗೆ ಭೇಟಿಗೆ ಅವಕಾಶ ಕೊಡಿ ಸರ್, ನನ್ಗೆ ಮೆಸೇಜ್ ಹಾಕಿ ಹೋಗಿದ್ದು ಸರ್, ಸರಿ ನಾನು ಬರ್ತೇನೆ ಸರ್ ಮಾತಾಡಿ. ನೀವು ಅವಕಾಶ ಕೊಡೋದಿಲ್ಲ ನಮ್ಗೆ ಮಾತಾಡಲಿಕ್ಕೆ ಸರ್. ನೀವು ಬರುವಾಗ ನಮ್ಗೆ ಅವಕಾಶ ಕೊಡಿ, ಅಟ್ಲೀಸ್ಟ್ ಒಂದು 4 ಗಂಟೆ ಅವಕಾಶ ಕೊಡಿ ಮಾಡ್ಲಿಕ್ಕೆ ಸರ್. ನಾವಿಲ್ಲಿ ಬರ್ತದೆ ಹರಿರಾಮ್ ಶಂಕರ್ ಕೂತ್ ನಮ್ಗೆ ಸೊಲ್ಯೂಷನ್ ಮಾಡ್ತಿದ್ರು ಸರ್. ನಾನು ಒಳ್ಳೆ ಹೇಳ್ಬೇಕು, ಊರಲ್ಲಿ ಬರೆ ಹರೀಶ್ ಅಂತ ಹೇಳ್ತಾರೆ, ಕೆಲಸ ಮಾಡ್ತಾರೆ, ಅಪ್ರಿಷಿಯೇಟ್ ಮಾಡ್ತೇನೆ ಸರ್, ಅಪ್ರಿಷಿಯೇಟ್ ಮಾಡ್ತೇನೆ. ಹೇಳ್ತಾರೆ ಡಿಪಾರ್ಟ್ಮೆಂಟ್ ಇದೆ ಉಂಟು ಸರ್, ರೆಪ್ರೆಸೆಂಟ್ ಮಾಡಿ ಕೊಡಿ, ಕೊಡ್ತೇನೆ ಸರ್. ಯಾರ್ದು ಸೇಲೂನ್ ಉಂಟು, ಯಾರ್ದು ಲಾಡ್ಜ್ ಉಂಟು, ಏನು ಉಂಟು ಎಲ್ಲ ಗೊತ್ತುಂಟು ಸರ್ ನಮ್ಗೆ. ನಾನು ನಿಮ್ಮ ಹತ್ರ ವಿಶ್ವಾಸದಲ್ಲಿ ಬಂದದ್ದು ನಂಗೆ ವೈಯಕ್ತಿಕ ಮಾತಾಡ್ಬೇಕಿತ್ತಂತ. ನಾಳೆ ನಮ್ಮ ಮೇಲೆ ಕೇಸ್ ಆಗ್ತಾರೆ ಸರ್, ಅವ್ರು ಸಿಕ್ಕಿಸ್ತಾರೆ, ಮಾಧ್ಯಮದಲ್ಲಿ ಕೂತು ಮಾತಾಡಲಿಕ್ಕೆ ಮಾತ್ರ ನಮ್ಗೆ ರೈಟ್ಸ್ ಇದೆ. ಪ್ರಸನ್ನ ರವಿ, ನನಗೆ ಬೆಂಬಲ ಸರ್ ಇವರು, ನನಗೆ ಸಮಾಜದಲ್ಲಿ ಬೆಂಬಲ ಇವರು, ಇವರಿಂದಾಗಿ ನಾವು ನಡೀತಿದ್ದೇವೆ. ಸತ್ಯ ಹೇಳುದು ನಾನು, ಇವರು ನಮ್ಗೆ ಬೆಂಬಲ ಇಲ್ಲ, ಒಳ್ಳೆ ಒಳ್ಳೆ ಕೇಸಿಗೆ ನಮ್ಗೆ ಸಪೋರ್ಟ್ ಮಾಡಿದವರು ಸರ್, ನ್ಯಾಯ ಸಿಕ್ಕಿದೆ ನಮ್ಗೆ. ನನಗೆ ವೈಯಕ್ತಿಕ ಪ್ರೊಟೆಕ್ಷನ್ ಬೇಕು ಆ ಗಂಡಸಿನಿಂದ, ಅವರು ಮೈಗೆ ನಂಗೆ ತಗ್ಗಿಸ್ತಾನೆ. ಮತ್ತೆ ಪದನ್ಮೂಲ ಹಾಸ್ಪಿಟಲ್ ನಾನು 16 ಇಯರ್ಸ್ ಕೆಲಸ ಮಾಡಿದ್ದೇನೆ, ಡೆಡ್ ಬಾಡಿ ಒಳಗೆ ಹೋಗಿದೆ ಇನ್ ನೈಟ್, ಯಾರೆಲ್ಲ ಇನ್ಫ್ಲೂಯೆನ್ಸ್ ಮಾಡಿದಾರೆ ಅಂತೇಳಿ ನನಗೆ ಗೊತ್ತುಂಟು. ಅಲ್ಲ ಸರ್ ಹೇಳ್ತೇನೆ, ನಮ್ಗೆ ಒಂದು ಅವ್ರಿಗೆ ಮೈಗೆ ತಾಗಿ ನಿನ್ನ ನೋಡ್ತೇನೆ ಅಂತ ಹೇಳಿದ್ದಾರೆ. ಇದರಲ್ಲಿ ಎಲ್ಲ ಡೀಟೇಲ್ಸ್ ಇದರಲ್ಲಿದೆ. ಪದ್ಮನಾಭ ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ ಅವ್ರು ತಪ್ಪು ಮಾಡಿದ್ದಾರೆ. ನಿಮ್ಗೆಲ್ಲ ಗೊತ್ತುಂಟು ಆ ಸಲ ಕೇಸ್ ಅನ್ ರಾಜೇಶ್ ನ ಕೇಸ್. ಆ ಕೇಸ್ ಆಗುವಾಗ ಆ ಹುಡುಗಿಗೆ ACP ಬಂಡಾರು ಅವರು ತುಂಬಾ ಉಪದ್ರ ಮಾಡಿದ್ರು, ಅಲ್ಲದೆ ಆಲ್ ಕಾಲೇಜ್ ಸ್ಟೂಡೆಂಟ್ ಮಕ್ಕಳಿಗೂ ತುಂಬಾ ಥ್ರೆಟ್ ಹಾಕಿದ್ರು ಹೋಗ್ಬಾರ್ದು ಅಂತ, ನನ್ನೊಟ್ಟಿಗೆ ಬೆರಿಬಾರ್ದು ಅಂತ ಹೇಳಿದ್ರು ಆ ಕೇಸಲ್ಲಿ. ಆದ್ರೂ ದೇವರ ದಯಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಒಳ್ಳೆ ಇದ್ದ ಕಾರಣ ಅವರಿಗೆ ಸಜೆ ಆಯ್ತು. ಕಮಿಷನರಿಗೆ ನಾನು ಬೇಕಾದಷ್ಟು ಸಲ ಅವರು ಇದ್ದ ಸ್ಥಳವನ್ನು ಸಹ ನಾನು ಹೇಳಿದೆ, ಆದರೆ ಅವರು ಯಾವ ರೀತಿಯ ಆ್ಯಕ್ಷನ್ ತಗೊಳ್ಳಿಲ್ಲ. ಅಲ್ಲಿ ನಮಗೆ ನೋವು ಅಂದರೆ, ಒಂದು ಹುಡುಗಿ ಕೇಸ್ ಆಗುವಾಗ ಇವರು ಶ್ರೀಮಂತರಿಗೆ ಸಪೋರ್ಟ್ ಮಾಡಿಕೊಂಡು ಹೋಗುದು ಹೇಳುವಾಗ ನಮಗೆ ನ್ಯಾಯ ಇಲ್ಲ. ಆದರೂ ನಾನು ಹೋರಾಟ ಮಾಡಿದೆ, ಇಲ್ಲಿವರೆಗೆ ಅವಳ ಕೇಸಲ್ಲಿ ನಾನು ಈಗಲೂ ಇದ್ದೇನೆ, ತಾಯಿಯಾಗಿ ಆ ಹುಡುಗಿಯನ್ನು ನಾನೊಂದು ಮಗುವಾಗಿ ನಾನು ಸ್ವೀಕರಿಸಿದ್ದೇನೆ. ಎರಡನೇದು, ನಾನು ಒಂದು
ಕೆಎಂಎಫ್ ಹಗರಣ ನೀವು ನೋಡಿದ್ದೀರಿ, 130 ಜನರಿಗೆ ಕೆಎಂಎಫ್ ಹಗರಣದಲ್ಲಿ ಕೇಸ್ ಆಯಿತು. ಒಂದು ನನ್ನ ಮನೆಗೆ ಆ ಕೇಸ್ ಬರುವಾಗ ಎಲ್ಲರನ್ನು ಕೂತ್ಕೊಳ್ಳಿಸಿ ನಾನು ಒಂದು ಹಾಲಲ್ಲಿ ಮೀಟಿಂಗ್ ಮಾಡಿ, ಆ ನಂತರ ಒಂದು ದಿವಸ ಕೆಎಂಎಫ್ ಇದು ಭೇಟಿ ಅಂತ ಕಮಿಷನರದೊಂದು ಫೋಟೋ ಬಂತು ಪೇಪರಲ್ಲಿ, ಕೆಎಂಎಫ್ ಭೇಟಿಯಾದದ್ದು ಅಂತ. ಆ ಫೋಟೋವನ್ನು ನಾನು ಕಮಿಷನರಿಗೆ ಕಳಿಸಿದ ಕೂಡಲೇ ನೀವು ನನ್ನನ್ನು ಭೇಟಿಯಾಗಿ ಅಂತ ಹೇಳಿದರು. ಇವರನ್ನೆಲ್ಲ ಸೇರಿಕೊಂಡು ನಾನೊಂದು 30-40 ಜನರನ್ನು ಭೇಟಿಯಾದಾಗ ನಿಮಗೆ ಒಂದು ತಂಡ ರಚಿಸಿ ಕೊಡ್ತೇನೆ ಸಿಸಿಬಿ ಅವ್ರದ್ದು ಅಂತ ಹೇಳಿದರು. ಹಾಗಾದರೆ ತಂಡ ರಚಿಸಿ ಕೊಟ್ಟಿದ್ರು ಮಹೇಶ್ ಅವ್ರದ್ದು ತಂಡ, ಅಲ್ಲಿ ಹೋಗಿ ಕೂತ್ಕೊಳ್ಳಿಸಿ ಆ ನಂತರ ನನ್ನ ಮನೆಯಿಂದಲೇ ನಾನು ಅವನನ್ನು ಹಿಡಿಸಿಕೊಟ್ಟೆ ಸಿಸಿಬಿ ಅವರಿಗೆ. ಆದರೆ 2 ವಾರ ಇವನು ಅಲ್ಲಿಂದ ಕೂತ್ಕೊಳ್ಳಿಸಿ ಇವರು ಯಾವುದೇ ಅವನ ಬಗ್ಗೆ ಎನ್ಕ್ವೈರಿ ಮಾಡಲಿಲ್ಲ. ಅವನು ಹೋಗುದು ಬರುವುದು ಎಲ್ಲಿವರೆಗೆ ಅಂದರೆ ನನ್ನ ಮನೆಗೆ ಕೂತ್ಕೊಳ್ಳಿಸಿ ನಾನು ಮಾತಾಡಿಸಿದೆ, ಅವನ ನಾನಂತರ ಹಣ ಕೊಡ್ತೇನೆ ಅಂತ ಹೇಳುವಾಗ ಎ ಸಿ ಪಿ ಆಫೀಸಲ್ಲಿ ಬರೋದು ಆಗಿದೆ 4 ಜನಕ್ಕೆ ನಾವು ನೀವು ತೆಗೆಸಿಕೊಡ್ತೀರಾ ಅಂತ. ಸಿ ಮಹೇಶ್ ಅವರು ನನ್ನನ್ನು ಕ್ಯಾಬಿನಲ್ಲಿ ಕೂತ್ಕೊಳ್ಳಿಸಿ ನಮ್ಮ ಸ್ವಲ್ಪ ಜನ ಇದ್ದಾರೆ ನೀವು ತೆಗೆಸಿಕೊಡ್ತೀರಾ ಅಂತ. ನಮ್ಮ ದುರದೃಷ್ಟ ಅಂದರೆ ಬಜ್ಪೆ ಠಾಣೆಯಲ್ಲಿ ಅವ ಜೈಲಿಗೆ ಹೋದ ಕೇಸ್ ಉಂಟು, ಜೈಲಿಗೆ ಹೋಗಿದ್ದಾನೆ ಅವನು ಕೆಲವು ದಂಧೆ ಮಾಡಿದ್ರಲ್ಲಿ. ಮೂಡುಬಿದ್ರೆ ಸ್ಟೇಷನಲ್ಲಿ ಕೇಸ್ ಉಂಟು. ನಾನು ಅವ್ರ ಹತ್ರ ಕೂತ್ಕೊಂಡು ನಿಮಗೆ ಕೇಸಿನ ಬಗ್ಗೆ ಗೊತ್ತಿಲ್ಲ, ಓ ಆದರೂ ನನಗೆ ಗೊತ್ತಿಲ್ಲ, ಹಾಗಾದರೆ ಸಿ ಸಿ ಬಿ ಅಂದರೆ ಏನು ಅರ್ಥ? ಹಣ ದಂಧೆ ಮಾಡೋದು ಅಥವಾ ಇವರೇನು ಮೀಡಿಯೇಟರಾಗಿ ಕೆಲಸ ಮಾಡ್ತಾ ಇದ್ದಾರಾ? ಅದು ಅವನು ಜೈಲಿಗೆ ಹೋದ, ಎಲ್ಲ ನಾವು ಹೋರಾಟ ಮಾಡಿದ ಕಾರಣ ಪ್ರತಿಯೊಂದೇ ನಾವೇ ಮಾಡಬೇಕು. ನನ್ನ ಏರಿಯಾದಲ್ಲಿ ಒಂದು ಹುಡುಗ ಆಕ್ಸಿಡೆಂಟ್ ಆಯಿತು, ಅವನನ್ನು ಪಬ್ಲಿಕ್ ಎಲ್ಲ ಸೇರಿ 25 ಮನೆಯವರು ನಾವು ಕಾವೂರಿ ಕಂಪ್ಲೇಂಟ್ ಕೊಟ್ಟು ಡ್ರಗ್ ಟೆಸ್ಟ್ ಮಾಡಬೇಕು ಅಂತ ಹೇಳುವಾಗ ಇವರೇ ಟೆಸ್ಟ್ ಮಾಡಿದರು, ಕಾವೂರು ಠಾಣೆಯಲ್ಲಿ ಪಾಸಿಟಿವ್ ಬಂತು. ಪಾಸಿಟಿವ್ ಬಂದ ನಂತರ ಕಾವೂರು ಠಾಣೆಯಲ್ಲಿ ನಮ್ಮನ್ನು ಮುಂದೆ ಕೂತ್ಕೊಳ್ಳಿಸಿ ಮಾತಾಡೋದಿಲ್ಲ. ಆಗ ಅಲ್ಲಿ ಎ ಸಿ ಪಿ ನಾರ್ತಿನವರು ಮಹೇಶ್ ಅವರಲ್ಲಿ ಅವರು ಕೂತು ಸೆಟಲ್ಮೆಂಟ್ ಮಾಡಿದರು, ನಮ್ಮನ್ನು ಇದುವರೆಗೆ ಮುಂದೆ ಕರೀಲಿಲ್ಲ. ಅವರ ಮನೆಯಿಂದ ನನಗೆ ಒಂದು ಕಮಿಷನರಿಗೆ ದೂರು, ಅವರು ನಮ್ಮ ಫ್ಯಾಮಿಲಿ ಬಗ್ಗೆ ಇನ್ವಾಲ್ವ್ಮೆಂಟ್ ಆಗ್ತಾ ಇದ್ದಾರೆ, ಡ್ರಗ್ ಟೆಸ್ಟ್ ಸರಿ ಇಲ್ಲ ಅಂತ. ನಾನು ಡ್ರಗ್ ಟೆಸ್ಟ್ ಮಾಡಿದ, ನಾನು ಡ್ರಗ್ಸ್ ಮಾಡಿದ, ಇವರು ನನಗೆ ಹೇಳೋದು ನೀವು ಒಂದು ಬಂದು ಸತ್ಯಕ್ಕೆ ದೂರ ಅಂತ ಬರೆದು ಕೊಡಿ. ಆ ಡ್ರಗ್ಗಿನ ಬಗ್ಗೆ ಇವರದ್ದು ಏನಿಲ್ಲ, ನಾನು ಡ್ರಗ್ ಅವೇರ್ನೆಸ್ಗೆ ಕಾಲೇಜಿಗೆಲ್ಲ ಹೋಗ್ತಾ ಇದ್ದೇನೆ, ನಾವೆಷ್ಟು ಬೆಂಬಲ ಕೊಡುವಾಗ ಇವರೇನು ಮಾಡ್ತಾ ಇಲ್ಲ. ನಾನು 2017 ಡೆಲ್ಲಿ ಒಂದು ಹುಡುಗಿ ಬಂದು ಇಲ್ಲಿ shashikumar.com ಮದುವೆ ಆಗಿ ಇಲ್ಲಿ ಅವಳಿಗೆ ಪ್ರಾಬ್ಲಮ್ ಆಯಿತು, ಚಿಲ್ಮಿಗುಡ್ಡೆಯಲ್ಲಿ ನನ್ನನ್ನು ಕರೆದ್ರು ಇವರು, ಅಲ್ಲಿ ಅವಳನ್ನು ಹ್ಯಾಂಡಲ್ ಮಾಡಿ ಮಹಿಳಾ ಠಾಣೆಯಲ್ಲಿ ಅವಳಿಗೆ ಏನೂ ಹೆಲ್ಪ್ ಮಾಡಲಿಲ್ಲ. ಪಕ್ಕದ ಮನೆಯವರು 3 ದಿವಸ ಅವಳನ್ನು ಇರಿಸಿದರು, ಮಾಧ್ಯಮದವರು ಬಂದರು, TV9 ಬಂದು ಅದನ್ನು ಕ್ಲಿಪ್ಪಿಂಗ್ ಮಾಡಿ ನಾವು ಹೊರಗಿದ್ದೆವು. ಎಲ್ಲಿವರೆಗೆ ಅಂದರೆ ಆ ಕೇಸ್ ಹುಡುಗಿ ಕೊಟ್ಟ ನಂತರ ಕೌಂಟರ್ ಕೇಸಲ್ಲಿ ಹಾಕಿದರು. ಯಾರು